ಇವತ್ತು ತಕ್ಕಂತ ಉದ್ದೇಶ ಈ ನೂತನ ವರ್ಷವನ್ನ ಎದುರು ನೋಡುವುದಕ್ಕಾಗಿ ನಾವು ಕೂಡಿ ಬಂದಿದ್ದೇವೆ ಅದರಲ್ಲಿಯೂ ವಿಶೇಷವಾಗಿ ಒಟ್ಟಾಗಿ ಇವತ್ತು ಸೇರಿ ಬಂದು ಅವರು ಕೂಡ ನಾನಾ ವಿಧದಲ್ಲಿ ಅವರು ಸಾಕ್ಷಿಗಳನ್ನು ಸಂಗೀತಗಳನ್ನು ಕೂಡ ಹಾಡಿ ಹೀಗೆ ಸಹಕರಿಸಿದ್ದಾರೆ ಅವರೆಲ್ಲರಿಗೆ ಕರ್ತನು ಹೇಳುವಾಗಿ ಅವರನ್ನು ಆಶೀರ್ವದಿಸಿ ನಡೆಸಲಿ ಈ ರಾತ್ರಿ ವೇಳೆ ನಾನು ಒಂದು ವಾಕ್ಯ ಭಾಗವನ್ನು ನಾನು ತೆಗೆದುಕೊಂಡೆ ಅದು ಯಾವುದು ಅಂತ ಹೇಳುವಾಗ ಇದೇ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 13ನೇ ವರ್ಷದಿಂದ 16ನೇ ವರ್ಷದಲ್ಲಿ ನಾವು ಓದಿದಂತಹ ಭಾಗ ಈ ಭಾಗದಲ್ಲಿ ನಾವು ನೋಡುವಂಥದ್ದು ಅದು ಏನಂತ ಹೇಳುವಾಗ ಬಹಳ ಪ್ರಾಮುಖ್ಯವಾದದ್ದು ಅದೇನಂತಂದ್ರೆ ಇಲ್ಲಿ ಒಂದು ವಾಕ್ಯ ಭಾಗವನ್ನು ಹೀಗೆ ನಾವು ಓದ್ತೇವೆ ತಾವು ಭೂಮಿಯ ಮೇಲೆ ಪರದೇಶದವರು ಪ್ರವಾಸಿಗಳು ಆಗಿದ್ದೇವೆಂದು ಒಪ್ಪಿಕೊಂಡರು ಎಂಬುದಾಗಿ ಪರದೇಶಸ್ಥರು ಪ್ರವಾಸಿಗಳು ನಿಜವಾಗಿಯೂ ಇದು ಯಾರ ಕುರಿತಾಗಿ ನಾವು ನೋಡುವಾಗ ಇಬ್ರಿಯ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಂತಹ ದೇವ ಜನರ ಕುರಿತಾಗಿ ಬರೆಯಲ್ಪಟ್ಟಂತಹ ಒಂದು ವಾಕ್ಯ ಭಾಗವು ಅದಾಗಿದೆ ಇವತ್ತು ನಾವು ಕ್ರೈಸ್ತರೆಂಬುದಾಗಿ ಅನಿಸಿಕೊಂಡಂಥವರು ನಾವೆಲ್ಲದರಲ್ಲೂ ಪರಿಣಿತರು ನಮಗೆಲ್ಲ ಸಂಗತಿಗಳು ಗೊತ್ತಿದೆ ಎಂಬುದಾಗಿ ನಾವು ಅಂದುಕೊಳ್ಳುವಂಥವರು ನಾವು ಆಗಿದ್ದರೂ ಕೂಡ ಒಂದು ವಿಷಯವನ್ನು ನಾವು ಮರೆತು ಬಿಡ್ತೇವೆ ನಾವು ಏನಾಗಿದ್ದೇವೆ ನಾವು ಈ ಲೋಕದಲ್ಲಿ ಏನಾಗಿದ್ದೇವೆ ದೇವರ ವಾಕ್ಯ ಹೇಳ್ತದೆ ನಾವು ಪರದೇಶಸ್ಥರು ಪ್ರವಾಸಿಗಳು ನಾವು ಆಗಿದ್ದೇವೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ನನ್ನ ಪ್ರಿಯ ಸಹೋದರ ಸಹೋದರಿ ನಾವೆಲ್ಲ ಸಂಗತಿಗಳನ್ನು ನಾವು ನಾಪ್ ಮಾಡ್ಕೊಳ್ತೇವೆ ನಾವು ಒಂದು ವೇಳೆ ಡೀಕನ್ ಆಗಿದ್ದೇವೆ ಎಲ್ಡರ್ಸ್ ಗಳಾಗಿದ್ದೇವೆ ಪ್ರೀಚರ್ ಗಳಾಗಿದ್ದೇವೆ ಮತ್ತೆ ಸೇವಕರಾಗಿದ್ದೇವೆ ಎಲ್ಲಾ ಅಂದ್ಕೊಳ್ತೇವೆ ಆದ್ರೆ ನಾವೆಂದಾದರೂ ನಾವು ಪರದೇಶದವರು ಪರದೇಶಸ್ಥರು ಪ್ರವಾಸಿಗಳು ಆಗಿದ್ದೇವೆ ಎಂಬಂತ ಈ ಒಂದು ಪರಿಜ್ಞಾನ ನಮ್ಮಲ್ಲಿ ಆಗ್ತದ ಇದು ಬಹಳ ಅತಿ ಪ್ರಾಮುಖ್ಯವಾದಂತಹ ಒಂದು ವಿಷಯವಾಗಿದೆ ಯಾಕೆ ಇದನ್ನ ಕುರಿತಾಗಿ ನಾವು ಇವತ್ತು ಅದನ್ನ ಅರ್ಥ ಮಾಡ್ಕೊಳ್ಬೇಕು ತಿಳ್ಕೊಳ್ಬೇಕು ಅಂತ ಹೇಳುವಾಗ ನಮ್ಮ ಪೂರ್ವಿಕರು ಅಂದ್ರೆ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ಪೂರ್ವಿಕರು ಅವರು ಪ್ರವಾದಿಗಳಾಗಿರ್ಬೋದು ಅಥವಾ ಅವರು ಬೇರೆ ಬೇರೆ ದೇವ ಜನರು ಕೂಡ ಆಗಿರ್ಬೋದು ಮತ್ತು ಅವರು ದೇವರ ಸೇವೆಯನ್ನು ಮಾಡಿದಂಥವರು ಆಗಿರ್ಬೋದು ಆದ್ರೆ ಅವರೆಲ್ಲರೂ ನಾವು ನೋಡುವಾಗ ಅವರು ಪರದೇಶಸ್ಥರು ಆಗಿದ್ದರು ಅವರು ಪ್ರವಾಸಿಗಳು ಅವರಾಗಿದ್ದರು ಇದನ್ನು ಅವರು ತಮ್ಮ ಜ್ಞಾಪದಲ್ಲಿ ಯಾವಾಗಲೂ ಇಟ್ಟುಕೊಂಡಂಥವರು ಆಗಿದ್ದರು ನಾವು ಆದಿಕಾಂಡಕ್ಕೆ ಬರುವಾಗ ಅಲ್ಲಿ 47ನೇ ಅಧ್ಯಾಯಕ್ಕೆ ಬರುವಾಗ ಆದಿಕಾಂಡ 47ನೇ ಅಧ್ಯಾಯ ಅಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ ಅಲ್ಲಿ ದೇವರ ದಾಸನಾದಂತ ಯಾಕೋಬನು ಹೇಳಿದ ಒಂದು ಮಾತು ಯಾಕೋಬನು ಅವನು ಫರೋಹನನಿಗೆ ಹೇಳುವಂತಹ ಒಂದು ಮಾತು ಅವನು ಹೇಳ್ತಾನೆ ಏನಂತ ಹೇಳುವಾಗ ಯೋಸೆಫನು ತನ್ನ ತಂದೆಯಾದ ಯಾಕೋಬನನ್ನು ಕರ್ಕೊಂಡು ಫರೋಹನ ಸನ್ನಿಧಿಯಲ್ಲಿ ಫರೋಹನು ನಿನಗೆಷ್ಟು ವರ್ಷಗಳು ಎಂದು ಕೇಳಲು ಯಾಕೋಬನು 130 ವರ್ಷಗಳೇ ನಾನು ಜೀವಿಸಿರುವ ಕಾಲವು ಸ್ವಲ್ಪವಾಗಿಯೂ ದುಃಖಕರವಾಗಿಯೂ ಇತ್ತು ನನ್ನ ಪಿತೃ ವರ್ಷ ನನಗಾಗಲಿಲ್ಲ ಎಂಬುದಾಗಿ ಆತನು ಉತ್ತರ ಕೊಡ್ತಾನೆ ಏನಂತ ಹೇಳುವಾಗ ದೇಶ ಸಂಚಾರದಲ್ಲಿ
ನೂರ ಮೂವತ್ತು ವರ್ಷಗಳಲ್ಲಿ ಆ ಕಾಲಗಳು ಅದು ಸ್ವಲ್ಪವಾಗಿ ದುಃಖಕರವಾಗಿತ್ತು ಎಂಬುದಾಗಿ ಆತನು ಹೇಳ್ತಾನೆ. ಅಂದ್ರೆ ಆತನು ಹೇಳುವಂತಹ ಮಾತು ಏನಂದ್ರೆ, ನಾನು ಈ ಭೂಲೋಕದಲ್ಲಿ ನಾನು ವಾಸಿಯಾಗಿದ್ದೇನೆ, ಐ ಆಮ್ ದ ಟ್ರಾವೆಲರ್ಸ್ ಎಂಬುದಾಗಿ. ಅದಕ್ಕೆ ಪದ ಪ್ರಯೋಗ ಸತ್ಯವೇದದಲ್ಲಿ ನಾವು ನೋಡ್ತೇವೆ, ವಿ ಆರ್ ಪಿಲಿಗ್ರಿಮ್ಸ್, ಪ್ರವಾಸಿಗಳು ಎಂಬತಕ್ಕಂತಹ ಶಬ್ದಕ್ಕೆ ಪಿಲಿಗ್ರಿಮ್ಸ್, ವಿ ಆರ್ ಎಕ್ಸೈಲ್ಸ್, ವಿ ಆರ್ ಸೋಜನರ್ಸ್, ಸ್ಟ್ರೇಂಜರ್ಸ್, ಮತ್ತು ಈ ರೀತಿಯಲ್ಲಿ ಅನೇಕ ಅನೇಕ ಪದ ಪ್ರಯೋಗಗಳನ್ನ ನಾವು ನೋಡ್ತಾ ಬರ್ತೇವೆ. ಪ್ರಿಯವಾದವರೇ, ಈಗ ಒಂದು ವಿಷಯ ಏನಂತ ಹೇಳುವಾಗ, ಈಗಾಗಲೇ 11:40 ಆಗಿದೆ, ಸಮಯ 11:40. ದಯಮಾಡಿ ಯಾರು ಮಲ್ಕೊಳಕ್ ಹೋಗ್ಬೇಡಿ, ಯಾಕೆಂದ್ರೆ ಸಮಯ ದಾಟಿ ಹೋಗಿದೆ, ನಿದ್ರೆ ಹೇಳ್ತಾ ಇದ್ದೆ. ಈಗ ನಾನು ಕುಂತ್ಕೊಂಡು ಮಾತಾಡ್ತಾ ಇದ್ದೇನೆ, ಆದರೆ ನೀವು ಮಲಿಕೊಂಡು ಕೇಳಬೇಡಿ. ನೀವು ಕೂಡ ದೇವರ ವಾಕ್ಯವನ್ನು ಕುಂತ್ಕೊಂಡೇ ಕುಳಿತುಕೊಂಡೇ ನೀವು ಕೇಳಿದ್ರೆ ಅದೆಷ್ಟೋ ಒಳ್ಳೇದಾಗಿಸ್ತದೆ, ಯಾಕೆಂದ್ರೆ ನಿದ್ರೆ ಬರೋದಿಲ್ಲ. ಇವಾಗ ನಾನು ಯಾಕೆ ನಾವು ಈ ಲೋಕದಲ್ಲಿ ದೇವ ಜನರಾಗಿರುವಂತ ನಾವುಗಳು ಪ್ರವಾಸಿಗಳು ನಾವು ಆಗಿದ್ದೇವೆ ಎಂಬುದಾಗಿ ನಾವು ನೋಡುವಾಗ, ನಮ್ಮ ಪೂರ್ವಿಕರು ಪ್ರವಾಸಿಗಳಾಗಿತ್ತು. ಹೌದು, ನಮ್ಮ ಹೊಸ ಒಡಂಬಡಿಕೆಯ ಎಲ್ಲಾ ಸೇವಕರುಗಳು ನಾವು ನೋಡುವಾಗ, ಅನೇಕ ಸೇವಕರುಗಳು ಅದರಲ್ಲಿಯೂ ಅಪೋಸ್ತಲರು ಮತ್ತಿತರ ಕೆಲವು ಜನರು ನೋಡುವಾಗ, ಅವರೆಲ್ಲರೂ ದೊಡ್ಡ ಸೇವೆಯನ್ನು ಮಾಡಿದ್ರು. ಆದರೆ ಅವರು ಈ ಲೋಕದಲ್ಲಿ ಅವರು ಪ್ರವಾಸಿಗಳಾಗಿದ್ದರು, ಅವರು ಪ್ರವಾಸಿಗಳಾಗಿದ್ದರು. ಈ ಪ್ರವಾಸಿಗಳು ಅಂತ ಹೇಳುವಾಗ ಅವರಿಗೆ ಎಲ್ಲಿಯೂ ಕೂಡ ಜಾಸ್ತಿ ದಿವಸಗಳು ಅವರು ಇಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಮತ್ತೆ ಅವರಿಗೆ ಎಲ್ಲಿಯೂ ಕೂಡ ಒಂದು ಪರ್ಮನೆಂಟ್ ಸ್ಥಳ ಇರುವುದಿಲ್ಲ. ಅವ್ರು ಯಾವಾಗಲೂ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಅವರು ಪ್ರಯಾಣ ಮಾಡ್ತಲೇ ಇರ್ತಾರೆ. ಇವತ್ತು ದೇವ ಜನರಾದ ನಾವುಗಳು, ಅದರಲ್ಲೂ ವಿಶೇಷವಾಗಿ ದೇವರ ಸೇವೆಯನ್ನು ಮಾಡುವಂತ ನಾವುಗಳು ಕೂಡ ಒಂದು ವಿಷಯವನ್ನು ನಾವು ಯಾವಾಗಲೂ ಪ್ರತಿ ದಿನ ನಮ್ಮ ಜ್ಞಾಪಕಕ್ಕೆ ತರಬೇಕು. ಅದೇನಂತ ಹೇಳುವಾಗ, ನಾವು ಈ ಲೋಕದಲ್ಲಿ ನಾವು ಪರದೇಶಸ್ಥರು, ಪ್ರವಾಸಿಗಳು ಎಂಬುದನ್ನು ನಾವೆಂದಿಗೂ ಮರೆಯಬಾರದು. ಅದು ಇತ್ತೀಚಿನ ದಿವಸಗಳಲ್ಲಿ ಇದು ಬಹಳ ಅತಿ ಪ್ರಾಮುಖ್ಯವಾದಂತಹ ಒಂದು ವಿಷಯವಾಗಿದೆ. ಅಂದ್ರೆ ಅರ್ಥವೇನಂತ ಹೇಳುವಾಗ, ನಮ್ಮ ದೇಶ ಈ ಲೋಕವಲ್ಲ, ನಮ್ಮ ರಾಜ್ಯ ಈ ಲೋಕದಲ್ಲ, ನಾವು ಪರಲೋಕ ಸಂಸ್ಥಾನದವರು. ನಾವು ಫಿಲಿಪ್ಪಿ ಪತ್ರಿಕೆ 3:20 ನಾವು ಓದ್ತೇವೆ, ನಾವು ಪರಲೋಕ ಸಂಸ್ಥಾನದವರು. ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ಆತನು ತಿರುಗಿ ಬರುವಂತವನಾಗಿದ್ದಾನೆ ಎಂಬುದಾಗಿ ಅಪೋಸ್ತಲನಾದ ಪೌಲನು ಆ ಮಾತುಗಳನ್ನು ಹೇಳುವಂತವನು ಆಗಿರ್ತಾನೆ. ಈಗ ನನ್ನ ಒಂದು ವಿಷಯ ಏನಂತ ಹೇಳುವಾಗ, ಈ ಲೋಕದಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿ, ಇವತ್ತು ನಾವು ನಿಜವಾಗಿಯೂ ನಮ್ಮ ಜೀವ ಎಂಬುದಾಗಿ ನಾವು ತಿಳ್ಕೊಳ್ಳುವುದಾದ್ರೆ, ಅದರರ್ಥ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಪ್ರಯಾಣ ಮಾಡ್ತಲೇ ಇರುವಂತವರು ನಾವಾಗಿದ್ದೇವೆ. ಹೌದು, ನಾವು ಪ್ರಯಾಣ ಮಾಡ್ತಾ ಈ ಲೋಕದಲ್ಲಿ ನಾವಿದ್ದೇವೆ. ನಾವು ಪರಲೋಕದ ಕಡೆಗೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ ಎಂಬಂತ ವಿಷಯ ಮರೆಯಬಾರದು. ಆದ್ರೆ ಮಾಡ್ತಾ ಇದ್ದೇವೆ ನಿಜವೇ. ಕೆಲವರು ಬಹಳ ಸುಲಭವಾಗಿ ಹೇಳ್ತಾರೆ, ಹೌದು ನಾವು ಪ್ರಯಾಣಿಕರು, ಪರದೇಶಸ್ಥರು. ನಾವು ಯಾವ ದಾರಿಯಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ, ಯಾವ ದಾರಿಯನ್ನು ನಾವು ಆರಿಸಿಕೊಂಡಿದ್ದೇವೆ? ಹೌದು, ಎರಡು ದಾರಿ ಯೇಸು ಕ್ರಿಸ್ತನು ಹೇಳಿದಂತ ಮಾತು. ಆತನು ತನ್ನ ಬೋಧ ಆತನು ಹೇಳ್ತಾನೆ, ಒಂದು ಅಗಲವಾದಂತ ದಾರಿ, ಈ ಅಗಲವಾದ ದಾರಿ, ಇನ್ನೊಂದು ಇಕ್ಕಟ್ಟಾದ ದಾರಿ, ಇಕ್ಕಟ್ಟಾದ ದಾರಿ.
ಇವತ್ತು ನಾವು ಯಾವ ದಾರಿಯನ್ನು ಆರಿಸಿಕೊಂಡಿದ್ದೇವೆ? ಅಗಲವಾದ ದಾರಿಯನ್ನು ಆರಿಸಿಕೊಂಡಿದ್ದೇವಾ? ಪ್ರಿಯರೇ, ಈ ಅಗಲವಾದ ದಾರಿ ಇದೆಯಲ್ಲ, ಅದು ನಾವು ನೋಡಲಿಕ್ಕೆ ಬಹಳ ಆಕರ್ಷಣೀಯವಾದಂತ ಒಂದು ದಾರಿ. ಆ ದಾರಿಯಲ್ಲಿ ಹೋದ್ರೆ ಇವತ್ತು ನಮ್ಮ ಏನೇನು ಬಯಸ್ತೇವೆ ಈ ಲೋಕದಲ್ಲಿ, ಏನು ಸುಖ ಸಂತೋಷಗಳನ್ನು ಬಯಸ್ತೇವೆ, ಅದೆಲ್ಲವನ್ನು ಆ ದಾರಿಯಲ್ಲಿ ನಾವು ಹೊಂದ್ಕೊಳ್ತೇವೆ. ಯಾಕೆಂತ ಹೇಳುವಾಗ ಅದು ಅಗಲವಾದಂತಹ ದಾರಿ, ಅದರಲ್ಲಿ ಹೋಗುವವರು ಬಹುಮಂದಿ. ಆದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬೋಧನೆ ಮಾಡಿದ್ದು ಏನಂದ್ರೆ, ನೀವು ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗ್ರಿ, ಇಕ್ಕಟ್ಟಾದ ಮಾರ್ಗದಲ್ಲಿ ಒಳಕ್ಕೆ ಹೋಗುವುದಕ್ಕೆ ಪ್ರಯಾಸ ಮಾಡಬೇಡಿ. ಅಂದ್ರೆ ನಮ್ಮ ಲೋಕ, ನಮ್ಮ ದೇಶ ಪರಲೋಕ ರಾಜ್ಯ. ಆ ದೇಶಕ್ಕೆ ನಾವು ಹೋಗಿ ಸೇರ್ಬೇಕಾದ್ರೆ ನಾವು ಅಗಲವಾದ ದಾರಿಯಲ್ಲಿ ಹೋದ್ರೆ ನಾವು ಅಲ್ಲಿ ಸೇರುವುದಿಲ್ಲ, ನಾವು ಇಕ್ಕಟ್ಟಾದ ದಾರಿಯಲ್ಲೇ ನಾವು ಹೋಗಬೇಕಾಗಿರ್ತದೆ. ಅದು ಕರ್ತನಾದ ಯೇಸು ಕ್ರಿಸ್ತನು ಆಯ್ದುಕೊಂಡಂತ ಮಾರ್ಗ, ಅದು ಆತನ ಶಿಲುಬೆಯ ಮಾರ್ಗ. ಆ ಶಿಲುಬೆಯ ಮಾರ್ಗ ಅದು ಸ್ವಾಮಿ ಹೇಳ್ತಾನೆ, ಇಕ್ಕಟ್ಟಾದ ಬಾಗಿಲು ದಾರಿ ಬಿಕ್ಕಟ್ಟು, ಇದು ಶಿಲುಬೆಯ ಒಂದು ದಾರಿ ಆಗಿರ್ತದೆ, ಅಲ್ಲಿ ಹೋಗುವರು ಕೆಲವೇ ಮಂದಿ ಎಂಬುದಾಗಿ ಆತನು ಹೇಳ್ತಾನೆ. ಯಾಕೆಂದ್ರೆ ಬಾಗಿಲಿನಲ್ಲಿ ಹೋದ್ರೆ, ಆ ದಾರಿಯಲ್ಲಿ ಹೋದ್ರೆ ನಮಗೆ ಯಾವುದೇ ವಿಧವಾದಂತಹ ಸುಖ ಸಂತೋಷಗಳು ನಮಗೆ ದೊರಕುವುದಿಲ್ಲ. ಅಲ್ಲಿ ಸಿಕ್ಕುವಂತದ್ದೆಲ್ಲ ವಿಧವಾದಂತಹ ಕಷ್ಟ, ಕಣ್ಣೀರು, ತಿರಸ್ಕಾರ, ಅಪಹಾಸ್ಯ, ದುಃಖ, ಹಿಂಸೆ, ಬರೀ ಇಂಥದೇ ಸಂಗತಿಗಳನ್ನೇ ಆ ದಾರಿಯಲ್ಲಿ ನಾವು ಕಾಣುವಂತವರಾಗಿರ್ತೇವೆ. ಮಾರ್ಗ ಅದರಿಂದ ಆತನ ಮಕ್ಕಳಾದಂತ ನಾವುಗಳು ಕೂಡ ಆರಿಸಿಕೊಳ್ಳುವುದಾದ್ರೆ ಖಂಡಿತವಾಗಿಯೂ ನಾವು ಪರಲೋಕ ರಾಜ್ಯವನ್ನು ನಾವು ಸೇರುವಂತವರು ನಾವು ಆಗಿರ್ತೇವೆ. ಇದು ಬಹಳ ಪ್ರಾಮುಖ್ಯವಾದಂತ ಒಂದು ವಿಷಯ. ಮುಂದಕ್ಕೆ ನಾನು ಹೋಗ್ತೇನೆ ಏನಂತ ಹೇಳುವಾಗ ನೋಡಿ, ನಾವು ಜೀವಿಸ್ತಾ ಇದ್ದೇವಲ್ವಾ, ಜೀವಿಸುವಾಗ ನಾವು ಪ್ರವಾಸಿಗಳು, ಪ್ರಯಾಣಿಕರು ನಾವಾಗಿ, ಆದ್ರೆ ನಾವು ಪ್ರವಾಸಿಗಳಾಗಿರುವುದರಿಂದ, ನಾವು ಪ್ರಯಾಣಿಕರು ನಾವು ಆಗಿರುವುದರಿಂದ ಪ್ರವಾಸಿಗಳಿಗೆ ಪ್ರಯಾಣಿಕರಿಗೆ ಎರಡು ಅತಿ ಪ್ರಾಮುಖ್ಯ ಸಂಗತಿಗಳು, ವಸ್ತುಗಳು ಅವರಿಗೆ ಅವಶ್ಯಕವಾಗಿದೆ. ಆ ಎರಡು ವಸ್ತುಗಳು ಇಲ್ಲದೆ ಹೋದ್ರೆ ಅದು ಮೊದಲನೇದು ಯಾವುದು ಅಂತ ಹೇಳುವಾಗ, ಅವರ ಪ್ರಯಾಣದಲ್ಲಿ ನೀರು ಬಹಳ ಅತಿ ಅವಶ್ಯಕವಾಗಿರ್ತದೆ. ನೀರು ಇದು ಬಹಳ ವಿಶೇಷವಾದಂತಹ ಸಂಗತಿ. ಈ ನೀರು ಅಂತ ಹೇಳುವಾಗ ನಾವು ದೇವರ ವಾಕ್ಯದಲ್ಲಿ ಅನೇಕ ಅನೇಕ ಭಾಗಗಳಲ್ಲಿ ನಾವು ಈ ನೀರಿನ ಕುರಿತಾಗಿ ನಾವು ಓದ್ತೇವೆ. ಯೇಸು ಸ್ವಾಮಿ ಒಬ್ಬ ಸ್ತ್ರೀಗೆ ಹೇಳಿದಂತ ಮಾತು, ಈ ನೀರನ್ನು ಕುಡಿದವರಿಗೆ ತಿರುಗಿ ನೀರಡಿಕೆ ಆಗು, ಆದ್ರೆ ನಾನು ಕೊಡುವ ನೀರು ಅವನಲ್ಲಿ ಉಕ್ಕುವ ಹೊರತೆಯಾಗಿದ್ದು ಅದು ನಿತ್ಯ ಜೀವವನ್ನು ಉಂಟು ಮಾಡುವಂತದ್ದಾಗಿರ್ತದೆ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದನು. ಹೌದು, ನಮ್ಮ ಕರ್ತನಾಗಿರುವಂತಹ ಯೇಸು ಕ್ರಿಸ್ತನ ಬಳಿಗೆ ಒಂದು ವೇಳೆ ನಾವು ನಂಬಿಕೆಯಿಂದ ಬರುವುದಾದ್ರೆ, ಹೌದು, ಆತನು ನೀರನ್ನು ಕೊಡ್ತಾನೆ. ಆತನು ಕೊಡುವಂತ ನೀರು ಅದನ್ನ ನಾವು ಕುಡಿದ್ರೆ ಖಂಡಿತವಾಗಿಯೂ ನಾವು ಈ ಲೋಕದಲ್ಲಿ ಬಾಯಾರುವುದಿಲ್ಲ. ಹೌದು, ಈ ಲೋಕದ ನೀರನ್ನು ಕುಡಿದ್ರೆ ಅಥವಾ ಲೋಕದಲ್ಲಿರುವಂತ ಸುಖ ಸಂತೋಷಗಳನ್ನು ನಾವು ಅನುಭವಿಸ್ತಾ ಹೋದ್ರೆ ನಮಗೆ ತಿರುಗಿ ತಿರುಗಿ ನೀರು ಅಡಿಕೆ ಆಗ್ತಲೇ ಇರ್ತದೆ. ಆದ್ರೆ ಆ ನೀರಡಿಕೆಯನ್ನು ಬೇರೆ ಯಾವ ವಸ್ತುಗಳಿಂದ ಆ ನೀರಡಿಕೆಯನ್ನು, ಆ ಬಾಯಾರಿಕೆಯನ್ನ ನಾವು ನಿವಾರಿಸ್ಕೊಳ್ಳಿಕ್ ಆಗುದಿಲ್ಲ. ಆ ಬಾಯಾರಿಕೆಯನ್ನು ಹೋಗಲಾಡಿಸುವಂತ ನಮ್ಮ ಕರ್ತನಾಗಿರುವ ಯೇಸುಕ್ರಿಸ್ತನು ತಾನೇ ಆಗಿದ್ದಾನೆ. ಹೌದು, ಯಾಕೆಂದ್ರೆ ಆತನು ನಮಗೆ ಜೀವಕರವಾದ ನೀರನ್ನು ಆತನು ಕೊಡುವಂತವನಾಗಿದ್ದಾನೆ. ಪ್ರಿಯವಾದವರೇ, ಈ ನೀರನ್ನು ಕುಡಿದವನಿಗೆ ತಿರುಗಿ ನೀರು ಅಡಿಕೆ ಆಗುವುದಿಲ್ಲ. ಇದು ಬಹಳ ಪ್ರಾಮುಖ್ಯವಾದ ಸಂಗತಿ. ಈ ನೀರನ್ನ ನಾವು ಕುಡಿದಿದ್ದೇವ? ಈ ನಮ್ಮ ಪ್ರಯಾಣದಲ್ಲಿ ಈ ನೀರನ್ನ ನಾವು ನಮ್ಮ ಬಳಿಯಲ್ಲಿ ಇಟ್ಕೊಂಡಿದ್ದೇವ? ಇದು ಬಹಳ ಪ್ರಾಮುಖ್ಯವಾದಂತಹ ಒಂದು ಸಂಗತಿ. ಇದು ನಿತ್ಯ ಜೀವನ ಉಂಟು ಮಾಡುವಂತಹ ಒಂದು ನೀರು.
ಬಹಳ ಗಂಭೀರವಾದಂತಹ ಒಂದು ವಿಷಯವಾಗಿರುತ್ತದೆ. ಹೌದು, ಈ ಸಂದರ್ಭದಲ್ಲಿ ನಾವು ಈ ನೀರು ಅನೇಕ ಅನೇಕ ವಿಷಯಗಳಿಗೆ ದೇವರ ವಾಕ್ಯದಲ್ಲಿ ಇದು ಸೂಚನೆಯಾಗಿರ್ತದೆ. ಈ ನೀರು ಮೊದಲನೇದಾಗಿ ಅದು ಕರ್ತನನ್ನು ಕೊಡುವಂತ ರಕ್ಷಣೆಗೆ ಅದು ಗುರುತಾಗಿದೆ, ರಕ್ಷಣೆ. ಹೌದು, ಈ ಬಾಯಾರಿಕೆ, ಈ ಬಾಯಾರಿಕೆಯನ್ನು ಹೋಗಲಾಡಿಸುವಂಥದ್ದು ನೀರು. ಈ ಮನುಷ್ಯನಿಗಿರುವಂತಹ ಬಾಯಾರಿಕೆ ಅದು ಆಳವಾದಂತಹ ಬಾಯಾರಿಕೆ, ಆ ಹೃದಯದ ಆಳದಲ್ಲಿ ಆಗುವಂತಹ ಬಾಯಾರಿಕೆ. ಈ ಬಾಯಾರಿಕೆ ಹೋಗ್ಬೇಕಾದ್ರೆ ಅವನು ರಕ್ಷಣೆ ಹೊಂದಲೇಬೇಕು. ಆ ರಕ್ಷಣೆ ಹೊಂದಬೇಕಾದ್ರೆ ಅವನು ಕರ್ತನು ಕೊಡುವಂತ ನೀರನ್ನು ಅವನು ಕುಡಿದರೆ ಮಾತ್ರ ಅವನಿಗೆ ಆ ಬಾಯಾರಿಕೆ ಅದು ನೀಗುವಂಥದ್ದು ಅದು ಆಗಿರ್ತದೆ. ಬಹಳ ಗಂಭೀರವಾದಂತಹ ಒಂದು ವಿಷಯ ಇದಾಗಿರ್ತದೆ. ಈ ನೀರನ್ನು ನನ್ನ ಪ್ರಿಯ ಸಹೋದರ ಸಹೋದರಿ, ಎಂದಾದರೂ ನೀವು ಕುಡಿದಿದ್ದೀರಾ? ಇದುವರೆಗೆ ನೀವು ಕುಡದೆ ಹೋದ್ರೆ, ಹೌದು, ಈ ನೀರನ್ನ, ಕರ್ತನು ಕೊಡುವಂತ ನೀರನ್ನ ನೀವು ಕುಡಿಯಿರಿ. ಆತನು ನಿಮ್ಮ ಅಂತರಾಳದ ಬಾಯಾರಿಕೆಯನ್ನು ಸಂಪೂರ್ಣವಾಗಿ ಆತನು ಹೋಗಲಾಡಿಸುವಂತವನು ಆತನು ಆಗಿರ್ತಾನೆ. ಆಮೇಲೆ ಎರಡನೇದಾಗಿ ಇಲ್ಲಿ ನಾವು ನೋಡ್ತೇವೆ ಇನ್ನೊಂದು ನೀರನ್ನು ಕುರಿತಾಗಿ ಇಲ್ಲಿ ನಾವು ಓದ್ತೇವೆ. ಅದು ಯೋಹಾನ್ ಬರೆದ ಸುವಾರ್ತೆ 7ನೇ ಅಧ್ಯಾಯದಲ್ಲಿ ನಾವು ಅದನ್ನು ಓದ್ತೇವೆ. ಯೋಹಾನ್ ಬರೆದ ಸುವಾರ್ತೆ 7ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ 35ನೇ 37ನೇ ವರ್ಷದಲ್ಲಿ ಆತನು ಹೇಳ್ತಾನೆ, ಆ ಜಾತ್ರೆ ಮಹಾದಿವಸವಾದ ಕಡೆಯ ದಿವಸದಲ್ಲಿ ಯೇಸು ನಿಂತುಕೊಂಡು ಯಾವನಿಗಾದ್ರೂ ನೀರಟ್ಟೆಯಾಗಿದ್ರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ. ಜೀವಕರವಾದ ನೀರಿನ ಹೊಳೆಗಳು ಹರಿಯುವು ಹೇಳಿದನು. ಜೀವಕರವಾದ ನೀರಿನ ಹೊಳೆಗಳು ಅಂದ್ರೆ ಕರ್ತನಾಗಿರುವಂತಹ ಯೇಸು ಕ್ರಿಸ್ತನಲ್ಲಿ ದೊರಕುವಂತ ಆ ನೀರು, ಆ ಅದನ್ನು ಕುಡಿದಾಗ ಅವನು ರಕ್ಷಣೆಯನ್ನು ಹೊಂದುತ್ತಾನೆ. ಆ ರಕ್ಷಣೆ ಹೊಂದಿದ ಸ್ಥಿತಿಯಲ್ಲಿ ಒಂದು ಆ ನೀರು ಅದು ಯಾವ್ದು ಅಂತ ಹೇಳುವಾಗ, ನನ್ನನ್ನು ನಂಬಿದವನ ಹೊಟ್ಟೆಯಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವು. ಈ ಜೀವಕರವಾದ ನೀರಿನ ಹೊಳೆ ಇದನ್ನು ಉಂಟು ಮಾಡುವಂತವನು ದೇವರ ಪರಿಶುದ್ಧಾತ್ಮನು ತಾನೇ ಆಗಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನ ನಂಬಿದವನ ಹೊಟ್ಟೆಯೊಳಗಿಂದ, ನಂಬದೇ ಇರುವಂತವರಲ್ಲ, ನಂಬಿದವರ ಹೊಟ್ಟೆಯೊಳಗಿಂದ ಜೀವಕರವಾದ ಹೊಳೆಗಳು ಅರಿಯುವಂತದ್ದು. ಈ ಜೀವಕರವಾದ ಹೊಳೆ ಅದು ಏನ್ ಮಾಡ್ತದೆ ಗೋತ್ರ? ಅದೇನ್ ಮಾಡ್ತದೆ? ಅದು 100 ಎಕರೆ ಜಮೀನಿಗೆ ನೀರನ್ನು ಹಾಯಿಸಿ ಬಿತ್ತುವರಿಗೆ ಬೆಳೆಯನ್ನು ಮತ್ತೆ ಒಳ್ಳೆಯ ಒಂದು ಆಹಾರವನ್ನು ಅದು ಒದಗಿಸಿ ಕೊಡುವಂತ ಒಂದು ವಿಷಯವಾಗಿರ್ತದೆ. ಇದು ಬಹಳ ವಿಶೇಷವಾದ ಸಂಗತಿ. ಪ್ರಿಯವಾದವರೇ, ನಮ್ಮ ಜೀವಿತದಲ್ಲಿ ಖಂಡಿತವಾಗಿಯೂ ನಾವು ಪರಿಶುದ್ಧಾತ್ಮನ ಭರಿತರಾಗಿ ನಾವು ಈ ಲೋಕದಲ್ಲಿ ನಾವು ಜೀವಿಸುವುದಾದ್ರೆ ನಾವು ಫಲಭರಿತರಾಗಿ ನಾವು ಜೀವಿಸಬೇಕಾಗಿರ್ತದೆ. ನಾವು ಕರ್ತನಿಗೆ ಫಲಗಳನ್ನು ಕೊಡುವಂತವರಾಗಿ ನಾವು ಜೀವಿಸಬೇಕಾಗಿರ್ತದೆ. ಹೌದು ಪ್ರಿಯವಾದವರೇ, ನಮ್ಮ ಜೀವಿತ ಒಂದು ವೇಳೆ ಅಂತ್ಯವಾಗ್ತಾ ಇದೆ. ನಾವೇನು ಲೋಕದಲ್ಲಿ ಫಲಗಳನ್ನು ಕೊಟ್ಟಿದ್ದೇವೆ, ಕರ್ತನಿಗಾಗಿ ನಾವೇನೇನು ಕೊಟ್ಟಿದ್ದೇವೆ? ಪರಿಶುದ್ಧಾತ್ಮನ ಫಲದ ಕುರಿತಾಗಿ ಈ ಜೀವಕರವಾದ ನೀರಿನ ಹೊಳೆಗಳು ಹರಿಯುವಂತ ಆ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮನು ಕೊಡುವಂತ ಫಲಗಳ ಕುರಿತಾಗಿ ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನದಲ್ಲಿ ನಾವು ಅದನ್ನ ಓದುವಂತವರು ನಾವು ಆಗಿರ್ತೇವೆ. ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ, ಯಾಕೆಂದ್ರೆ ನನ್ನ ಮಾತುಗಳು ನನ್ನ ಸಮಯ ಬಹಳ ಕಡಿಮೆ ಇರೋದ್ರಿಂದ. ಆಮೇಲೆ 4ನೇದಾಗಿ ಬಹಳ ಪ್ರಾಮುಖ್ಯವಾದಂತಹ ಒಂದು ವಿಷಯಕ್ಕೆ ನಾನು ಬರ್ತೇನೆ. ಅದು ಏನಂತ ಹೇಳುವಾಗ, ಈ ಲೋಕದಲ್ಲಿ ನಾವು ಪ್ರಯಾಣಿಕರು, ಪ್ರವಾಸಿಗಳಾಗಿದ್ದೇವೆ. ಆದ್ರೆ ಈ ಲೋಕದ ಪ್ರಯಾಣ ಅಷ್ಟು ಸುಲಭವಾಗಿರುವುದಿಲ್ಲ, ಬಹಳ ಕಠಿಣವಾದಂತಹ ಒಂದು ಪ್ರಯಾಣವಾಗಿರ್ತದೆ. ಯಾಕೆಂತ ಹೇಳುವಾಗ, ಇಸ್ರಾಯೇಲರು ಅವರು ಅರಣ್ಯದಲ್ಲಿ ಅವರು ಪ್ರಯಾಣ ಮಾಡ್ತಾ ಬಂದ್ರು. ಆ ಪ್ರಯಾಣ ಮಾಡ್ತಾ ಬರುವಂತಹ ಸಂದರ್ಭದಲ್ಲಿ ವೈರಿಗಳು ಅವ್ರ ಮೇಲೆ ಬಿದ್ದರು. ಅವರು ಪ್ರಯಾಣ ಮಾಡ್ತಾ ಇರುವಾಗ ಅವರು ಅಮಾಲೇಖ್ಯರು ಎಂಬತಕ್ಕಂತ ಆ ಜನರು ಅವರ ಮೇಲೆ ಯುದ್ಧಕ್ಕೆ ಬಂದರು ಅಂತ ನಾವು ಓದ್ತೇವೆ. ಅವರ ಮೇಲೆ ಯುದ್ಧ ಮಾಡಬೇಕಂತ ಒಂದು ಪರಿಸ್ಥಿತಿ ಬಂತು. ಅವರು ಹೋಗುವಂತ ದಾರಿಯನ್ನು ಅವರು ಬ್ಲಾಕ್ ಮಾಡಿಬಿಟ್ರು. ಹೀಗೆ
ಒಂದು ದೊಡ್ಡ ಗಂಡಾಂತರ ಅವರಿಗೆ ಒದಗಿ ಬಂತು. ಪ್ರಿಯ ಸಹೋದರ ಸಹೋದರಿ, ನಮ್ಮ ಜೀವಮಾನದಲ್ಲಿ ಕೂಡ ನಾವು ಈ ಪರಲೋಕ ಯಾತ್ರೆಯಲ್ಲಿ, ನಾವು ಈ ಲೋಕದಲ್ಲಿ ಭೂಯಾತ್ರೆಯಲ್ಲಿ ನಾವು ಜೀವಿಸ್ತಾ ಇರುವಾಗ ಈ ಲೋಕದಲ್ಲಿ ಪ್ರಯಾಣ ಬಹಳ ಕಷ್ಟಕರವಾದದ್ದು. ಸುಲಭವಾದದ್ದಲ್ಲ, ಸುಲಭವಾದದ್ದಲ್ಲ, ಬಹಳ ಕಷ್ಟ. ಬೆಟ್ಟ ಗುಡ್ಡ ಹಳ್ಳ ದಿಣ್ಣೆ ನದಿಗಳನ್ನು ದಾಟಬೇಕು, ಆಮೇಲೆ ವಿಷ ಜಂತುಗಳನ್ನು ನಾವು ದಾಟಿ ಹೋಗಬೇಕು, ಅಪಾಯಗಳನ್ನು ದಾಟಿ ಹೋಗಬೇಕು. ಅದು ಎಲ್ಲವುಗಳ ಜೊತೆಯಲ್ಲಿ ಸೈತಾನ ನಮ್ಮ ವಿರೋಧಿಯಾಗಿ ಆತನು ನಿಂತು ನಮಗೆ ಬಹಳವಾಗಿ ಅವನು ಅಡ್ಡಿಪಡಿಸುವಂಥವನು ಆಗಿರ್ತಾನೆ. ನಮ್ಮ ವೈರಿ ಯಾರಂದ್ರೆ ಸೈತಾನ ತಾನೆ. ಸೈತಾನ ಅನೇಕ ವಿಧವಾದ ಅಡ್ಡಿ ಅಡಚಣೆಗಳನ್ನು ತಂದು ನಾವು ಕರ್ತನಿಗೋಸ್ಕರವಾಗಿ ಈ ಲೋಕದಲ್ಲಿ ಪ್ರಯಾಣ ಮಾಡದಂತೆ ಅಡಚಣೆಗಳನ್ನು ಆತನು ತಂದು ಹಾಕುವಂಥವನಾಗಿರ್ತಾನೆ. ಆದರೆ ಮೋಶೆ ಆತನು ಅಮಾಲೇಕ್ಯರ ವಿರುದ್ಧವಾಗಿ ಯುದ್ಧ ಮಾಡಿದ. ಯೆಹೋಶುವನು ಅವನ ಜೊತೆಯವರೆಲ್ಲ ಸೇರಿ ಯುದ್ಧ ಮಾಡಿದರು. ಆಮೇಲೆ ದೇವರು ಅವರಿಗೆ ಜಯವನ್ನು ಈ ಪ್ರಯಾಣ ಇದು ಅಷ್ಟು ಸುಲಭವಾದದ್ದಲ್ಲ, ಬಹಳ ಕಷ್ಟಕರವಾದ, ಅಷ್ಟು ಪ್ರಯಾಸ ಪಡಬೇಕು, ನಾವು ಹೋರಾಡಬೇಕಾಗಿರ್ತದೆ. ಆಮೇಲೆ ಐದನೇ ಅಂಶಕ್ಕೆ ನಾನು ಬರ್ತೇನೆ. ಆ ಐದನೇ ಅಂಶ ಅದೇನಂತ ಹೇಳಿ, ಪ್ರಯಾಣ ಮಾಡುವಾಗ ಕಾಲು ನಡಿಗೆಯಿಂದ ನಾವು ಪ್ರಯಾಣ ಮಾಡಬೇಕಾಗಿರ್ತದೆ. ಈಗಿನ ಸ್ಕೂಟರ್ಗಳು, ಬಸ್ಸು, ಟ್ರೈನು, ಆದ್ರೆ ಹಿಂದಿನ ಕಾಲದಲ್ಲಿ ಏನೂ ಇರಲಿಲ್ಲ. ಅವರೆಲ್ಲರೂ ಕಾಲು ನಡಿ, ಉದಾಹರಣೆಗೆ ನಮ್ಮ ಹಳೆ ಒಡಂಬಡಿಕೆಯ ಭಕ್ತರು ಅವರು ಕಾಲು ನಡಿಗೆಯಿಂದಲೇ ಪ್ರಯಾಣ ಮಾಡ್ತಾ ಇದ್ರು. ಅಪೋಸ್ತಲರು ಅವರು ಊರಿಂದ ಊರಿಗೆ, ದೇಶದಿಂದ ದೇಶಕ್ಕೆ ಅವರು ಸುವಾರ್ತೆಯನ್ನು ಸಾರ್ತಾ ಹೋಗ್ತಾ ಇದ್ರು. ಅದರಲ್ಲಿ ವಿಶೇಷವಾಗಿ ಅಪೋಸ್ತಲ ಆತನು ಸುವಾರ್ತ ಪ್ರಯಾಣದಲ್ಲಿ ನಾವು ನೋಡುವಾಗ ಮೂರು ಪ್ರಯಾಣಗಳನ್ನು ಅವನು ಮಾಡ್ದ. ಅದೆಲ್ಲವನ್ನು ಅವನು ಕಾಲು ನಡಿಗೆಯಿಂದಲೇ ಅವನು ಮಾಡಿದ. ಓ, ಎಂಥ ಭಯಂಕರವಾದಂತಹ ಒಂದು ಸಂಗತಿ. ಆದ್ರೆ ಒಂದು ವಿಷಯ ಏನಂತ ಹೇಳುವಾಗ, ದೇವರು ಆತ ಅವನನ್ನ ಆ ಪ್ರಯಾಣದಲ್ಲಿ ಜಯವನ್ನು ಕೊಟ್ಟು ನಡೆಸಿದ. ಹೌದು ಪ್ರಿಯರೇ, ಇವತ್ತು ನಾವು ದೇವರಿಗಾಗಿ ಜೀವಿಸ್ತಾ ಇದ್ದೇವ? ದೇವರಿಂದ ಕರೆಯಲ್ಪಟ್ಟವರಾಗಿದ್ದೇವ? ದೇವರ ಸೇವೆಯನ್ನು ಮಾಡುವಂಥವ್ರು ನಾವು ಆಗಿದ್ದೇವ? ಆದ್ರೆ ನಮ್ಮ ಪ್ರಯಾಣ ಅಷ್ಟು ಸುಲಭ ಅಲ್ಲ, ಕಾಲು ನಡಿಗೆಯಿಂದ. ಇನ್ನೊಂದು ಮಾತಿನಲ್ಲಿ ಹೇಳುವುದಾದ್ರೆ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಯೋಗ್ಯವಾದಂತ ನಡಾವಳಿಕೆಗಳನ್ನು ಲೋಕಕ್ಕೆ ನಾವು ತೋರಿಸುವಂತವರಾಗಿ, ನಾವು ಕರ್ತನಿಗೋಸ್ಕರವಾಗಿ ನಾವು ಪ್ರಯಾಣ ಮಾಡುವಂಥವ್ರು ನಾವು ಆಗಿರ್ತೇವೆ. ಇದು ಬಹಳ ಪ್ರಾಮುಖ್ಯವಾದ ಸಂಗತಿ. ಈ ಲೋಕದ ಸುಖ, ಸಂತೋಷ, ಭೋಗಗಳು ಮತ್ತು ಅನೇಕ ವಿಧವಾದಂತಹ ಸವಲತ್ತುಗಳು ಒಂದು ವೇಳೆ ನಾವು ಬಹಳವಾಗಿ ಇಷ್ಟಪಡ್ತೇವೆ, ಆಸೆ ಪಡ್ತೇವಲ್ವೇ, ಆದ್ರೆ ಅವೆಲ್ಲವೂ ನಮ್ಮನ್ನ ಗುರಿ ಮುಟ್ಟಿಸುವುದಿಲ್ಲ. ನಾವು ಈ ಲೋಕದಲ್ಲಿ ಪ್ರಯಾಣ ಮಾಡಿದ್ಮೇಲೆ ನಾವು ಗುರಿಯನ್ನು ಮುಟ್ಟಬೇಕು. ಇದು ಬಹಳ ಪ್ರಾಮುಖ್ಯವಾದ ಸಂಗತಿ. ಅನೇಕ ಸಂಗೀತಗಳು ಇದರಲ್ಲಿ ಮೇಲೆ ಬರೆಯಲ್ಪಟ್ಟಿದೆ, ಗುರಿಯನ್ನು ಮುಟ್ಟಬೇಕು. ಈ ನಮ್ಮ ಪ್ರಯಾಣದಲ್ಲಿ ನಾವು ಗುರಿಯನ್ನು ಮುಟ್ಟಬೇಕು. ನಾವು ಗುರಿಯನ್ನು ಮುಟ್ಲಿಕ್ಕೆ ನಾವು ಪ್ರಯಾಸ ಪಡ್ತಾ ಇದ್ದೇವ? ಮೊದಲನೇ ಒಂದು ಗುರಿ ಯಾವುದು ಅಂತ ಹೇಳುವಾಗ, ಮೊದಲೇ ಒಂದು ಗುರಿ ಅದು ಈ ಲೋಕದಲ್ಲಿ ನಾವು ದೇವರ ವಾಕ್ಯದಲ್ಲಿ, ಸತ್ಯದಲ್ಲಿ, ಬೋಧನೆಗಳಲ್ಲಿ ನಾವು ಬೆಳೆಯುತ್ತಾ ಒಂದು ಆತ್ಮೀಕವಾದ ಪರಿಪಕ್ವತೆಯನ್ನು ನಾವು ಮುಟ್ಟಬೇಕಾಗುತ್ತೆ. ಇದಕ್ಕಾಗಿ ನಾವು ದೇವರು ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿದ್ದಾನೆ. ಒಂದು ಸ್ಪಿರಿಚುವಲ್ ಮೆಚ್ಯೂರಿಟಿಗೆ ನಾವು ಬರಬೇಕು. ಇದು ಒಂದು ಒಂದು ಡೆಸ್ಟಿನೇಷನ್, ಮೊದಲೇ ಒಂದು ಡೆಸ್ಟಿನೇಷನ್. ಇದು ನಾವು ತಲುಪಲೇಬೇಕು. ಅನೇಕರು ತಲುಪುವುದಿಲ್ಲ. ಅವ್ರು ಏನಾಗ್ತಾರೆ ಗೊತ್ತರ, ಅವ್ರ ಮೆಚ್ಯೂರಿಟಿಗೆ ಬರಬೇಕಾಗುವುದಿಲ್ಲ. ಅವರು ದೇವ ಕರ್ತನ ಸೇವೆಯನ್ನು ಅರ್ಧಕ್ಕರ್ಧಕ್ಕೇ ಬಿಟ್ಟುಬಿಟ್ಟು ಇಹಲೋಕ ಯಾತ್ರೆಯನ್ನು ಮುಗಿಸಿ ಬಿಡ್ತಾರೆ. ಹೌದು ಪ್ರಿಯರೇ, ಅದೊಂದು ಗುರಿ. ಏನಂದ್ರೆ ನಾವು ಆತ್ಮಿಕ ಪರಿಪಕ್ವತೆಗೆ ನಾವು ಬರಬೇಕು. ಈಗ ಉದಾಹರಣೆಗೆ ಇಸ್ರಾಯೇಲ್ ಪ್ರಯಾಣ ಮಾಡಿದ್ರು, ಅವರು ಆ ಪ್ರಯಾಣದಲ್ಲಿ ಕಾನಾನ್ ದೇಶವನ್ನ ಮುಟ್ಟಲಿಕ್ಕೆ ಅವರು ಪ್ರಯಾಣ ಹೊರಟರು. ಆದ್ರೆ ಅದರಲ್ಲಿ ಸುಮಾರು 90% ಮಂದಿ
ಕಾನಾನ್ ದೇಶವನ್ನು ಮುಟ್ಲಿಲ್ಲ, ನೋಡ್ಲೇ ಇಲ್ಲ. ಯಾಕೆ? ಅವ್ರ ಮಧ್ಯದಲ್ಲೇ ಹತರಾಗ್ಬಿಟ್ರು, ತೀರ್ಕೊಂಡ್ಬಿಟ್ರು. ಪ್ರಿಯ ಸಹೋದರ ಸಹೋದರಿ, ನಮ್ಮ ಪ್ರಯಾಣದಲ್ಲಿ ಆ ಗುರಿ ಮುಟ್ಟಬೇಕು. ಎರಡನೇ ಗುರಿ ಅದೇ ಅಂದ್ರೆ ಕರ್ತನಾಗಿರುವಂತಹ ಯೇಸು ಕ್ರಿಸ್ತನನ್ನು ಆತನಿಗಾಗಿ ನಾವು ಈ ಲೋಕದಲ್ಲಿ ಆತನ ಸುವಾರ್ತೆಗೋಸ್ಕರವಾಗಿ ನಾವು ಬದುಕಬೇಕು, ಜೀವಿಸಬೇಕು. ಆಮೇಲೆ ನಾವು ಪರಲೋಕ ರಾಜ್ಯವನ್ನು ನಾವು ಮುಟ್ಟಬೇಕಾಗಿರ್ತದೆ. ಇದು ಬಹಳ ಅತಿ ಪ್ರಾಮುಖ್ಯವಾದಂತಹ ವಿಷಯವಾಗಿರ್ತದೆ. ಈ ಒಂದು ಒಂದು ಡೆಸ್ಟಿನೇಷನ್ ದೇವರು ನಮ್ಮ ಮುಂದೆ ಇಟ್ಟಿದ್ದಾನೆ. ಮೊದಲನೇದಾಗಿ ಸ್ಪಿರಿಚುವಲ್ ಮೆಚ್ಯೂರಿಟಿ, ಎರಡನೇದಾಗಿ ಪರಲೋಕ ರಾಜ್ಯ. ಪ್ರಿಯರೇ, ನಾವು ಯಾವ ಹಂತದಲ್ಲಿದ್ದೇವೆ, ಯಾವುದನ್ನು ನಾವು ಮುಟ್ಟಿದ್ದೇವೆ, ಇದು ಬಹಳ ಅತಿ ಪ್ರಾಮುಖ್ಯವಾದಂತಹ ಒಂದು ಸಂಗತಿ ಆಗಿರ್ತದೆ. ಬಟ್ ಇಲ್ಲಿ ನಾವು ನೋಡ್ತಕ್ಕಂಥ ಸಂಗತಿ ಆದ್ರೆ, ಈಗ ಹಾಗಾದ್ರೆ ಈ ಪ್ರಯಾಣಿಕರು ಯಾರು, ಹಾಗಾದ್ರೆ ಪ್ರವಾಸಿಗಳು ಯಾರು? ಪ್ರವಾಸಿಗಳು ಅಂತ ಹೇಳುವಾಗ ಈ ಲೋಕದವರು ಪ್ರವಾಸಿಗಳ ಖಂಡಿತವಾಗಿವಲ್ಲ. ಲೋಕದವರು ಎಂದಿಗೂ ಪ್ರವಾಸಿಗಳಲ್ಲ. ಪ್ರವಾಸಿಗಳು ಯಾರಂದ್ರೆ ದೇವ ಜನರಾದಂತಹ ದೇವರ ಮಕ್ಕಳೇ ಪ್ರವಾಸಿಗಳು. ನಾವೆಲ್ಲರೂ ದೇವ ಜನರಾಗಿದ್ದೇವೆ. ಕರ್ತನನ್ನು ನಂಬಿದಂಥವ್ರು, ಆತನು ನಮ್ಮ ಹೃದಯಗಳಲ್ಲಿ ಅಂಗೀಕಾರ ಮಾಡಿಕೊಂಡಂಥವ್ರು, ಆತನನ್ನು ಪ್ರೀತಿಸುವಂಥವ್ರು. ಪ್ರಿಯ ಸಹೋದರ ಸಹೋದರಿ, ಹೌದು, ನಾವು ಪ್ರವಾಸಿಗಳು ನಾವಾಗಿದ್ದೇವೆ. ಹೌದು, ಕರ್ತನಾದ ಯೇಸು ಕ್ರಿಸ್ತನು ಆತನು ಒಂದು ಕಾಲದಲ್ಲಿ ನಾವು ನೋಡ್ತೇವೆ ಆತನು ನಿರ್ಮಾಣ ಮನುಷ್ಯನಾಗಿ ಲೋಕಕ್ಕೆ ಬಂದ, ಸ್ವೀಕಾರ ಮಾಡಲಿಲ್ಲ, ತಿರಸ್ಕಾರ ಮಾಡಿ ಆತನು ಶಿಲುಬೆಗೆ ಹಾಕಿ ಅದು ಕೊಂದು ಬಿಟ್ಟು. ಪ್ರಿಯ ನನ್ನ ಸಹೋದರ ಸಹೋದರಿ, ಹೌದು, ನಾವು ಈ ಲೋಕ ಆದ್ರಿಂದ ಲೋಕವನ್ನಾಗ್ಲಿ ಲೋಕದಲ್ಲಿ ಇರುವಗಳನ್ನಾಗ್ಲಿ ಪ್ರೀತಿಸಬೇಡ್ರಿ. ಅವನಾದ್ರೂ ಲೋಕವನ್ನು ಪ್ರೀತಿ ಅವನ ಮೇಲೆ ಇಲ್ಲ ಎಂಬುದಾಗಿ ಹೇಳ್ತದೆ. ಹೌದ್ರಿ, ನಾವು ಲೋಕವನ್ನು ಪ್ರೀತಿಸದೆ, ಲೋಕದಲ್ಲಿರುವಂತಹ ಸಂಗತಿಗಳನ್ನು ನಾವು ಪ್ರೀತಿಸದೆ, ಹಣ ಐಶ್ವರ್ಯ ಆಸ್ತಿ ಇವುಗಳ ಮೇಲೆ ನಾವು ಮನಸ್ಸುಗಳನ್ನು ಇಡದೆ, ಅವರು ನಮ್ಮ ದೃಷ್ಟಿಯನ್ನು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಇಡಲ್ಪಟ್ಟಂತವರಾಗಿ ಕ್ರಿಸ್ತನಿಗೋಸ್ಕರವಾಗಿ ಆತನನ್ನೇ ನಾವು ಈ ಲೋಕದಲ್ಲಿ ನಮ್ಮ ಪ್ರಯಾಣವನ್ನ ನಾವು ಮುಂದುವರಿಸುತ್ತಾ ದೇವರು ನಮಗೆ ಕೊಟ್ಟಿರುವಂತ ಆ ಒಂದು ಗುರಿಯನ್ನ ನಾವು ಮುಟ್ಟುವುದಕ್ಕೆ ನಾವು ಪ್ರಯಾಸ ಪಡೋಣ. ಒಂದು ವೇಳೆ ದೇವರ ಚಿತ್ತವಾದ್ರೆ ಮುಂದಿನ ವರ್ಷ ಅದು ಏನಾಗ್ತದೋ ನಮ್ಗೆ ಗೊತ್ತಿಲ್ಲ. 21ನೇ ವರ್ಷ, 20, 21, 20, 20 ಈಗ ನಾವು ದಾಟಿದೆವು. ಭಯಂಕರವಾದಂತ ಕಷ್ಟಗಳು, ಇಕ್ಕಟ್ಟುಗಳು, ಪ್ರಯಾಸಗಳು, ಕಣ್ಣೀರುಗಳು, ಕೇಡುಗಳು, ಮರಣಗಳು ಆವರಿಸಿದಂತ ಈ ವರ್ಷ ಇದಾಗಿತ್ತು. ಆದ್ರೆ 21ನೇ ವರ್ಷ ಅದು ಇನ್ನೇನಾಗಬಹುದೋ ನಮ್ಗೆ ಗೊತ್ತಿಲ್ಲ. ಒಂದು ಮಾತ್ರ ಸತ್ಯ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ತನ್ನ ಸಭೆಗಾಗಿ ಆತನು ಪ್ರತ್ಯಕ್ಷನಾಗ್ತಾನೆ. ಆತನ ಪ್ರತ್ಯಕ್ಷತೆಯನ್ನು ನಾವು ಎದುರು ನೋಡುತ್ತಾ, ಆತನಿಗಾಗಿ ನಾವು ಜೀವಿಸುತ್ತಾ, ಆತನ ಬರಣದಲ್ಲಿ ನಾವು ಎತ್ತಲ್ಪಟ್ಟು ಪರಲೋಕ ರಾಜ್ಯಕ್ಕೆ ಸೇರುವ ಹಾಗೆ ದೇವರು ನಮ್ಮೆಲ್ಲರಿಗೂ ವಿಶೇಷವಾದ ಕೃಪೆಯನ್ನು ಸಹಾಯವನ್ನು ಅನುಗ್ರಹಿಸಲಿ. ದೇವರು ಈ ವಾಕ್ಯ ಭಾಗವನ್ನು ನಮ್ಮೆಲ್ಲರಿಗೆ ಆಶೀರ್ವದಿಸಿ ಕೊಡಲಿ. ಆಮೇನ್.